ನನ್ನಿಂದ ಬೆಂಕಿಯನ್ನ ದೂರ ಮಾಡಿದ ಪಾಪಿ. ಬಿಗ್ ಬಾಸ್ ಮನೆಯಿಂದ ಬೆಂಕಿ ತನಿಷಾ ಎಲಿಮಿನೇಟ್ ಆಗ್ತಿದ್ದಂತೆ ವರ್ತೂರು ಸಂತೋಷ ಭಾವುಕರಾಗಿದ್ದಾರೆ. ತನಿಷಾ ವಿಚಾರಕ್ಕೆ ಕಣ್ಣೀರಿಡ್ತಲೇ ಕಾರ್ತಿಕ್ಗೆ ವರ್ತೂರು ಹಿಡಿಶಾಪವನ್ನು ಹಾಕಿದ್ದಾರೆ. ನಿನ್ನಿಂದಲೇ ಬೆಂಕಿ ಎಲಿಮಿನೇಟ್ ಆಗಿದ್ದು ಅಂಥೇಳಿ ವರ್ತೂರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ದೊಡ್ಡ ಮನೆಯಲ್ಲಿ ಎಲ್ಲೂ ಕೂಡ ಫ್ಲಿಪ್ ಆಗದೆ ಕಡೆಯವರೆಗೂ ಕೂಡ ಜೊತೆಗಿದ್ದ ಜೋಡಿ ಅಂದ್ರೆ ಅದು ಬೆಂಕಿ ತನಿಷಾ ಮತ್ತು ವರ್ತೂರು ಸಂತೋಷ್. ಇಬ್ಬರು ಒಬ್ಬರನ್ನೊಬ್ಬರು ಬಿಟ್ಟುಕೊಡದೆ ಆಟ ಆಡ್ತಿದ್ರು. ಈಗ ತನಿಷಾ ಎಲಿಮಿನೇಟ್ ಆಗಿರುವ ನೋವಿನಲ್ಲಿದ್ದಾರೆ ವರ್ತೂರು. ಕೊನೆ ಹಂತದಲ್ಲಿ ತನಿಷಾ ಅವರು ಬಿಗ್ ಬಾಸ್ ಆಟದಿಂದ ಎಲಿಮಿನೇಟ್ ಆಗಿರುವುದು ಅವರ ಅಭಿಮಾನಿಗಳಿಗೆ ಬೇಸರದ ಜೊತೆಗೆ ಶಾಕ್ ಕೊಟ್ಟಿದೆ. ದೊಡ್ಡ ಮನೆಯಲ್ಲಿರುವಂತಹ ವರ್ತೂರು ಸಂತೋಷ್ ಅವರಿಗೂ ಕೂಡ ಈ ಬಗ್ಗೆ ನೋವಾಗಿದೆ. ಇದೇ ವಿಚಾರವನ್ನ ಇಟ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ವರ್ತೂರು, ತುಖಾಲಿ ಸಂತೋಷ್ ಹಾಗೂ ಕಾರ್ತಿಕ್ ಮಹೇಶ್ ಚರ್ಚೆ ನಡೆಸಿದ್ದಾರೆ. ಕಾರ್ತಿಕ್ ನಾಮಿನೇಟ್ ಮಾಡಿದ್ರಿಂದಲೇ ತನಿಷಾ ಕುಪ್ಪಂಡ ಅವರು ಎಲಿಮಿನೇಟ್ ಆಗಬೇಕಾಯ್ತು, ಹಾಗಾಗಿ ನನ್ನಿಂದ ಬೆಂಕಿಯನ್ನು ದೂರ ಮಾಡಿದ ಪಾಪಿ ಇವನು ಅಂತೇಳಿ ಕಾರ್ತಿಕ್ ಕಡೆಗೆ ವರ್ತೂರು ಸಂತೋಷ್ ಕೈ ತೋರಿಸಿದ್ದಾರೆ. ಜಾಸ್ತಿ ದಿನ ಏನಿಲ್ಲ, ಮತ್ತೆ ಹೋಗಿ ಸೇರ್ಕೊಳ್ಬಹುದು ಬಿಡು ಅಂತೇಳಿ ತುಖಾಲಿ ಸಂತು ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ತುಖಾಲಿ, ವರ್ತೂರು, ಕಾರ್ತಿಕ್ ಮೂವರು ಕೂಡ ತನಿಷಾ ಎಲಿಮಿನೇಟ್ ಆಗಿರುವ ನೋವಿನಲ್ಲಿದ್ದಾರೆ. ಮುಂದೆ ಯಾರು ಎಲಿಮಿನೇಟ್ ಆಗಬಹುದು ಅನ್ನುವ ಲೆಕ್ಕಾಚಾರ ಜೋರಾಗಿದೆ. ಡಿಜಿಟಲ್ ಡೆಸ್ಕ್, ಪಬ್ಲಿಕ್ ಮ್ಯೂಸಿಕ್.